ನಮಸ್ತೆ. ನನ್ನ ಧ್ವನಿ ಆಲಿಸುತ್ತಿರುವ ಆಸಕ್ತರಿಗೆ, ಇದು ಅಜ್ಜಿ ಹೇಳಿದ ಕತೆ ಅಲ್ಲ, ಅಜ್ಜಿಯದೇ ಕತೆ. ಸುದ್ದಿ ಕೇಳಿ ಬಂತು, ಅಜ್ಜಿ ಅಕಸ್ಮಾತ್ ಆಗಿ ಬಿದ್ದು ಬಿಟ್ಟರು. ನಡೆಯಕ್ಕಾಗಲ್ಲ ಇನ್ನು. ಮದುವೆಯಾಗಿ ದೂರ ವಾಸವಾಗಿದ್ದ ನಾನು ಹಲವು ವರ್ಷಗಳ ನಂತರ ಅಜ್ಜಿ ಸುದ್ದಿ ಕೇಳಿ ಬಂದಿದ್ದೆ. ಮನೆ ಒಳ ಹೊಕ್ಕಂತೆ ಚಾವಡಿಯಲ್ಲಿ ನಿಂತಿದ್ದ ಅಜ್ಜಿ ಕಂಡು ಕಣ್ಣು ತುಂಬಿ ಬಂತು. ಕೆದರಿದ ಕೂದಲು, ಹಳೆ ನೈಟಿ ಉಟ್ಟು, ಒಂದು ಕೈಯಲ್ಲಿ ಊಟದ ತಟ್ಟೆ, ಇನ್ನೊಂದು ಕೈಯಲ್ಲಿ ವಾಕರ್ ಹಿಡಿದು ನಿಂತಿದ್ದ ನಿನ್ನ ನೋಡುತ್ತಿದ್ದಂತೆ ಹಾಗೇ ನೆನಪಿನಾಳದಲ್ಲಿ ಮುಲುಗುತ್ತಾ ಮುಂದೆ ಹೆಜ್ಜೆ ಇಡುತ್ತಿರುವೆ. ಅಜ್ಜಿ ಎಂದೊಡನೆ ನೆನಪಾಗುವುದು ನೀಟಾಗಿ ತಲೆಬಾಚಿ, ಅಂದವಾದ ಸೀರೆ ಉಟ್ಟು, ದೊಡ್ಡದಾದ ಹಣೆಬೊಟ್ಟು, ಕೈ ತುಂಬಾ ಬಳೆ, ಸದಾ ಹುರುಪಿನ ನಡಿಗೆ, ಜೋಪಾನತನ, ಎಂದೂ ಮರೆಯಲಾಗದ ಕೈರುಚಿ. ಅಂದು ಮಕ್ಕಳ ಮೊಮ್ಮಕ್ಕಳ ಆದರದಿಂದ ಆರೈಕೆ ಮಾಡಿದೆ. ಇಂದು ನಿನ್ನ ಬಾಳಲ್ಲಿ ಆಧಾರವಿಲ್ಲದಾಗ ಎಲ್ಲರಿಗೂ ಭಾರವಾದೆ. ಅಜ್ಜಿಯೇ ಕಟ್ಟಿದ ಗೂಡಿನ ಸಂಸಾರ ಹೀರಿದಾಗಿದೆ ಇಂದು. ಮುದಿತನ ತಲುಪಿ ಕ್ಷೀಣವಾದ ನಿನ್ನ ಗೂಡಿಂದ ಹೊರ ನೂಕುವ ತಯಾರಿ ನಡೆಯುತ್ತಿದೆ. ಮಕ್ಕಳ ಒಳ್ಳೆ ಭವಿಷ್ಯಕ್ಕಾಗಿ ತನ್ನನ್ನೇ ಸವೆಸಿದ ಹೆತ್ತವರ ಭವಿಷ್ಯ ಏನು? ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಏನೇ ಆದರೂ ಜೊತೆ ಕೂತು ಸ್ವಲ್ಪ ಸಮಯ ಕಳೆದರೆ ಸಾಕು ಆ ಮುದಿ ಜೀವಕ್ಕೆ. ಕೇಳಲಾರಿಲ್ಲದೆ ಕಂಗಾಳಾಗಿ ಕುಳಿತಿರುವ ನಿನ್ನ ಕಂಡು ಅರಿವಾಯ್ತು ಜೀವನದ ಅಸಲಿ ಸತ್ಯ. ಯಾರೂ ನಿನ್ನವರಲ್ಲ, ನಿನಗೆ ನೀನೇ ಶಾಶ್ವತ ಸೊತ್ತು. ನನ್ನ ಅಜ್ಜಿಯ ಈಗಿನ ಪರಿಸ್ಥಿತಿ ಕವಿತೆ ಮೂಲಕ ಚುಟುಕಾಗಿ ಹೇಳ ಬಯಸುತ್ತಿರುವೆ. ನನ್ನ ಅಜ್ಜಿಯ ಕತೆ ನಿಮ್ಮನೆಯಲ್ಲೂ ಇದೆಯಾ? ಈ ಕವಿತೆ ಕೇಳಿ ತಿಳಿಸಿ. ಮುದಿತನದ ಈ ಬದುಕು ಮುಗಿದರೆ ಸಾಕು. ತನ್ನವರನ್ನೆಲ್ಲ ಸಾಕುತ್ತಾ ಸಾಗಿದೆ. ತನ್ನಿಂದಾಗದಾಗ ನಿನ್ನ ದೂರ ನೂಕಿದೆ. ಕೇಳದೆಯೇ ಎಲ್ಲ ಕಲಿಸಿದೆ. ಕರೆದರು ನಿನ್ನ ಕೇಳಿಸದಾದೆ. ಮಾತು ಕಲಿಸಿ ಮಾನವೀಯತೆ ಮೆರೆದೆ. ಮುಜುಗುರ ಪಟ್ಟು ನಿನ್ನ ಜೊತೆ ಮೌನವಾದೆ. ತುತ್ತು ಅನ್ನವ ತಂದು ಕೈಗಿಟ್ಟೆ. ತಟ್ಟೆ ಹಿಡಿದ ನಿನ್ನ ಕಡೆಗಣಿಸಿಬಿಟ್ಟೆ. ಕಷ್ಟವೆಲ್ಲ ಸಹಿಸಿ ಓದು ಬರಹ ನೀಡಿದೆ. ಕೊನೆಯ ಕಾಲದಲ್ಲಿ ನಿನ್ನ ಮುಟ್ಟಲು ಹಿಂಜರಿದೆ. ಮೇಣದ ದೀಪದಂತೆ ಮನೆ ಮಂದಿಗೆಲ್ಲ ಬೆಳಕ ಕೊಟ್ಟೆ. ಮಾಸಿದ ನಿನ್ನ ಮುಖ ನೋಡಿ ಮರ್ಯಾದೆ ಕೊಡದೆ ಕತ್ತಲಲ್ಲಿಟ್ಟೆ. ತೋಳಿಂದ ಬಳಸಿ ಮನೆ ತುಂಬಾ ತಿರುಗಾಡಿಸಿದೆ. ತಬ್ಬಲಿಯಾಗಿ ಕುಳಿತಿರಲು ನಿನ್ನ ತಿರುಗಿ ನೋಡದಾದೆ. ಕೂಗಿದಾಗ ಓಡೋಡಿ ಬಂದೆ. ಕಣ್ಣೇ ಕಾಣದಾದಾಗ ನಿನ್ನ ಒಬ್ಬಂಟಿಗೈದೆ. ಮಮತೆಯ ಮಡಿಲು ಮುಚ್ಚುವ ಮುನ್ನ ಮಗುವಾಗು. ತಡ ಮಾಡದೆ ತಬ್ಬಿ ತನ್ನ ತಂದೆ ತಾಯಿಗೆ ತಲೆಬಾಗು. ಕರುಣೆಯ ಕೂಗಿಗೆ ಕರಗಿ ಕ್ಷಮಿಸಿ ಬಿಟ್ಟಾರು.